ಪರಮ ಸಂತೋಷದಿ ಬಾಳುವೆ ಎಳೆಯಲು ಸರಿಸಮರು ಎನಗಿರುವರೆ ಬೇಳೆ ಸರಿಸಮರು ಎನಗಿರುವರೆ ಪರಮ ಸಂತೋಷದಿ ಬಾಳುವೆ ಎಳೆಯಲು ಸರಿಸಮರು ಎನಗಿರುವರೆ ಬೇಳೆ ಸರಿಸಮರು ಎನಗಿರುವರೆ ಮಹಾಪ್ರಭು ರಾಜ್ಯದಿ ಪ್ರಜೆಗಳು ಹರಿಕರುಣದಲೆ ರಾಜ್ಯದಿ ಪ್ರಜೆಗಳು ಹರಿಕರುಣದಲೆ ತರುಣಿಯೊಳಗೆ ಸಕದಿಂದ ಬಾಳ್ವರೆ ಮಹಾಪ್ರಭು ರಾಜ್ಯದಿ ಪ್ರಜೆಗಳು ಹರಿಕರುಣದಲೆ ತರುಣಿಯೊಳಗೆ ಸಕದಿಂದ ಬಾಳ್ವರೆ ಕಾಲ ಕಾಲಕ್ಕೆ ಮಳೆ ಬೀಳುತ್ತಲಿರುವುದೇ ಮಹಾಪ್ರಭು ಕಾಲ ಕಾಲಕ್ಕೆ ಮಳೆ ಬೀಳುತ್ತಲಿರುವುದೇ ಬೆಳೆದ ಬೆಳೆಗಳಿಂದ ಕ್ಷೇಮವೇ ಪ್ರಜೆಗಳು ಮಹಾಪ್ರಭು ಬೆಳೆದ ಬೆಳೆಗಳಿಂದ ಕ್ಷೇಮವೇ ಪ್ರಜೆಗಳು ಪರಮ ಸಂತೋಷದಿ ಬಾಳುವೆ ಎಳೆಯಲು ಸರಿಸಮರು ಎನಗಿರುವರೆ ಬೇಳೆ ಸರಿಸಮರು ಎನಗಿರುವರೆ ಮಹಾಪ್ರಭು ಮಂತ್ರಿ ಮಹಾಪ್ರಭು ಪರಶಿವನ ದಯದಿ ಈ ಮಹಾರಾಜ್ಯವ ಪರಶಿವನ ದಯದಿ ಈ ಮಹಾರಾಜ್ಯವ ರಕ್ಷಿಸುವ ಭಾಗ್ಯ ಎನಗಿರುವಾಗ ಪರಶಿವನ ದಯದಿ ಈ ಮಹಾರಾಜ್ಯವ ರಕ್ಷಿಸುವ ಭಾಗ್ಯ ಎನಗಿರುವಾಗ ಸತ್ಯ ಧರ್ಮದಿಂದಲೇ ಅನುದಿನ ಬಾಳುತ್ತಾ ಮಹಾಪ್ರಭು ಸತ್ಯ ಧರ್ಮದಿಂದಲೇ ಅನುದಿನ ಬಾಳುತ್ತಾ ನಾನಿ ರಾಜವ ಪ್ರಜೆಗಳ ಹೊರಲ್ವೆ ನಾನಿ ರಾಜವ ಪ್ರಜೆಗಳ ಪರಮ ಸಂತೋಷದಿ ಬಾಳುವೆ ಎಳೆಯಲು ಸರಿಸಮರು ಎನಗಿರುವರೆ ಬೇಳೆ ಸರಿಸಮರು ಎನಗಿರುವರೆ ಅಕ್ರೂರ ಈ ನಮ್ಮ ದ್ವಾರಕಾವತಿಯಲ್ಲಿ ಪ್ರಜೆಗಳೆಲ್ಲರೂ ಮಳೆ ಬೆಳೆಗಳಿಂದಾಗಿ ಸೋಕೆದಿಂದಿರುವರೆ ಅದು ಅಲ್ಲದೆ ಕಾಮ ಕ್ರೋಧ ಮೋಹ ಲೋಭ ಮದ ಮಾತ್ಸರ್ಯ ಎಂಬ ಹರಿಷಡ್ವಾದಿಗಳನ್ನು ತೊರೆದು ಏಕಾವತಿ ಮನೋಭಾವದಿಂದ ಶ್ರೀಹರಿಯನ್ನು ಧ್ಯಾನಿಸುತ್ತಾ ಕಾಲವನ್ನು ಕಳಿಸಿರುವರೆ ಅದನ್ನು ತಿಳಿಸು. ವಿಜ್ಞಾಪಿಸುವರು ಮಹಾಪ್ರಭು. ರಾಜನೇ ಲಾಲಿಸು ಅರಗುವ ಪರಿಯನ್ನ ರಾಜನೇ ಲಾಲಿಸು ಅರಗುವ ಪರಿಯನ್ನ ಅಚ್ಚರಿಯಿಂದಾಲಿ ಪ್ರಜಾಪತಿಯೇ ಅಚ್ಚರಿಯಿಂದಾಲಿ ಪ್ರಜಾಪತಿಯೇ ರಾಜನೇ ಲಾಲಿಸು ಅರಗುವ ಪರಿಯನ್ನ ಕಾಲ ಕಾಲಕ್ಕೆ ಮಳೆ ಬೀಳುತ್ತಲಿರುವುದು ಕಾಲ ಕಾಲಕ್ಕೆ ಮಳೆ ಬೀಳುತ್ತಲಿರುವುದು ಕಾಲ ಕಾಲಕ್ಕೆ ಮಳೆ ಬೀಳುತ್ತಲಿರುವುದು ಕಾಲ ಕಾಲಕ್ಕೆ ಮಳೆ ಬೀಳುತ್ತಲಿರುವುದು ಬೆಳೆದ ಬೆಳೆಗಳಿಂದ ಪ್ರಜೆಗಳು ಸೌಖ್ಯದಿ ಬೆಳೆದ ಬೆಳೆಗಳಿಂದ ಪ್ರಜೆಗಳು ಸೌಖ್ಯದಿ ರಾಜನೇ ಲಾಲಿಸು ಅರಗುವ ಪರಿಯನ್ನ ಅಚ್ಚರಿಯಿಂದ
ಇಂದಾಲಿ ಪ್ರಜಾಪತಿಯೇ ರಾಜನೇ ಲಾಲಿಸು ಅರಗುವ ಪರಿಯನ್ನ. ಶ್ರೀಹರಿ ಕರುಣದಿ ಭೂಷಣರೆಲ್ಲರೂ ಶ್ರೀಹರಿ ಕರುಣದಿ ಭೂಷಣರೆಲ್ಲರೂ ಶ್ರೀಹರಿ ಕರುಣದಿ ಭೂಷಣರೆಲ್ಲರೂ ಶ್ರೀಹರಿ ಕರುಣದಿ ಭೂಷಣರೆಲ್ಲರೂ ಸುಖ ಸಂತೋಷದಿ ಕರೆಯಲಿ ಬಾಳ್ವರು. ಸುಖ ಸಂತೋಷದಿ ಕರೆಯಲಿ ಬಾಳ್ವರು. ರಾಜನೇ ಲಾಲಿಸು ಅರಗುವ ಪರಿಯನ್ನ ಅಚ್ಚರಿಯಿಂದಾಲಿ ಪ್ರಜಾಪತಿಯೇ ಅಚ್ಚರಿಯಿಂದಾಲಿ ಪ್ರಜಾಪತಿಯೇ ರಾಜನೇ ಲಾಲಿಸು ಅರಗುವ ಪರಿಯನ್ನ. ಮಹಾಪ್ರಭು, ಈ ನಮ್ಮ ದ್ವಾರಕಾವತಿಯಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಿಂದಾಗಿ ಪ್ರಜೆಗಳೆಲ್ಲರೂ ಸೌಖ್ಯದಿಂದಿರುವರು. ಅದು ಅಲ್ಲದೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ್ಯ ಎಂಬ ಅರಿಷ್ಟದ್ವಾರಕಗಳನ್ನು ತೊರೆದು ಏಕ ಭಕ್ತಿ ಮನೋಭಾವಗಳಿಂದ ಶ್ರೀಹರಿಯನ್ನು ಜ್ಞಾನಿಸುತ್ತಾ ಸುಖ ಸಂತೋಷದಿಂದಿರುವರು. ಮತ್ತೇನಪ್ಪಳ ಪ್ರಭು? ಬೇಷ್, ಬಹಳ ಸಂತೋಷವಾಯಿತು. ಈ ಪೀಠದಲ್ಲಿ ಮಂಡಿಸು. ದಂಡನಾಯಕ ಮಹಾಪ್ರಭು. ದಂಡನಾಯಕನ ಬಾಹುಬಲಗಳ ತಿಳಿಯಬಹುದೇ ನಾನೀಗ? ದಂಡನಾಯಕನ ಬಾಹುಬಲಗಳ ತಿಳಿಯಬಹುದೇ ನಾನೀಗ? ತಪ್ಪ ಕಾಣಿಕೆ ಒಪ್ಪಿಸುತ್ತಿರುವರೆ ದುರ್ಬಲರಾದ ರಾಜರುಗಳು ದುರ್ಬಲರಾದ ರಾಜರುಗಳು ದುರ್ಬಲರಾದ ರಾಜರುಗಳು ಕ್ಷಣ ಬಂದವರು ರಕ್ಷಣೆ ಮಾಡಿ ಮೇಲೆ ಬಿದ್ದರೆ ಧ್ವಗಿಸಲೆ. ಕ್ಷಣ ಬಂದವರು ರಕ್ಷಣೆ ಮಾಡಿ ಮೇಲೆ ಬಿದ್ದರೆ ಧ್ವಗಿಸಲೆ. ಹೆಬ್ಬುಲಿಯಂತೆ ಉಬ್ಬುತ್ತಾನೆ, ಹೆಬ್ಬುಲಿಯಂತೆ ಉಬ್ಬುತ್ತಾನೆ. ರಕ್ಷಣೆ ಮಾಡಿ ಸೈನ್ಯವನ, ರಕ್ಷಣೆ ಮಾಡಿ ಸೈನ್ಯವನ, ರಕ್ಷಣೆ ಮಾಡಿ ಸೈನ್ಯವನ. ದಂಡನಾಯಕ ಕೃತವರ್ಮ. ಮಹಾಪ್ರಭು, ನಮ್ಮ ಈ ಸೈನ್ಯದ ವಿಜಯವಾರ್ತೆಯನ್ನು ತಿಳಿಸು. ಅಪ್ಪಣೆ ಆಗಲಿ ಮಹಾಪ್ರಭು. ಪರಕಡೆದಿಡುವೆನು ಖಡ್ಗದಿ, ಪರಕಡೆದಿಡುವೆನು ಖಡ್ಗದಿ. ಬಿಳಿಯುವ ಮುಳಿಯುವ ಇರಿದು ಮುರಿಯುತ್ತಲೇ ವೈರಿಯ ಬಲವ. ಪರಕಡೆದಿಡುವೆನು ಖಡ್ಗದಿ. ಬಿಡಿಯುವೆ ಬಡಿಯುವೆ ಕೊಲ್ಲುತ್ತಲಿ, ಬಿಡಿಯುವೆ ಬಡಿಯುವೆ ಕೊಲ್ಲುತ್ತಲಿ. ಇರಿದು ಮುರಿಯುತ್ತಲೇ ವೈರಿಯ ಬಲವ. ಹಿರಿದು ಮುರಿಯುತ್ತಲೇ ವೈರಿಯ ಬಲವ. ದಶ ದಿಕ್ಕಿನಳು ಜಯವನ್ನು ಸಾಧಿಸಿ, ದಶ ದಿಕ್ಕಿನಳು ಜಯವನ್ನು ಸಾಧಿಸಿ. ಶೌರ್ಯದಿ ನಿಮ್ಮನ್ನು ಅನುಸರಿಸಿ, ಶೌರ್ಯದಿ ನಿಮ್ಮನ್ನು ಅನುಸರಿಸಿ, ಶೌರ್ಯದಿ ನಿಮ್ಮನ್ನು ಅನುಸರಿಸಿ. ಪಡೆಕಡೆದಿಡುವೆನು ಖಡ್ಗದಿ. ಬೆಳಗಿನ ನುಡಿಯನ್ನು ನುಡಿಯುವ ಕಾಲುಕರ ಪಡೆಕಡೆದಿಡುವೆನು ಖಡ್ಗದಿ. ಬಾಲನೇತ್ರನ ದಯದೊಳಿ ದಿನ ಎಲ್ಲಿ ಹೋದರೂ ಜಯವನ್ನು ತರುವೆನು. ಬಾಲನೇತ್ರನ ದಯದೊಳಿ ದಿನ ಎಲ್ಲಿ ಹೋದರೂ ಜಯವನ್ನು ತರು. ನಿಮ್ಮಯ ಕರುಣೆ ಸೈನ್ಯವ ರಕ್ಷಿಸಿ, ನಿಮ್ಮಯ ಕರುಣೆ ಸೈನ್ಯವ ರಕ್ಷಿಸಿ. ಶೌರ್ಯದಿ ನಿಮ್ಮನ್ನು ಅನುಸರಿಸಿ, ಶೌರ್ಯದಿ ನಿಮ್ಮನ್ನು ಅನುಸರಿಸಿ, ಶೌರ್ಯದಿ ನಿಮ್ಮನ್ನು ಅನುಸರಿಸಿ. ಪಡೆಕಡೆದಿಡುವೆನು ಖಡ್ಗದಿ. ಬೆಳಗಿನ ನುಡಿಯನ್ನು ನುಡಿಯುವ ಕಾಲುಕರ ಪಡೆಕಡೆದಿಡುವೆನು ಖಡ್ಗದಿ, ಖಡ್ಗದಿ, ಖಡ್ಗದಿ. ಸುತ್ತಲಿನ ಶತ್ರು ರಾಜಗಳನ್ನು ಸಂಹರಿಸಿ ಸದಾ ಕಾಲಕ್ಕೆ ಕಪ್ಪ ಕಾಣಿಕೆಗಳನ್ನು ಒಪ್ಪಿಸಿಕೊಳ್ಳುತ್ತಾ ಶತ್ರುಗಳ ಗುಂಡಿಗೆಯಲ್ಲಿ ಭಯವನ್ನು ಹುಟ್ಟಿಸುತ್ತಾ ಪರರ ರಾಜರೆಲ್ಲರೂ ನಿಮಗೆ ಶರಣಾಗುವಂತೆ ಮಾಡಿದ್ದೇವೆ. ಅದಲ್ಲದೆ ನಿಮ್ಮಂತ ವೀರಾದಿ ವೀರರು, ಶೂರಾದಿ ಶೂರರು ಮತ್ತೊಬ್ಬರು ಇರಲಾರರು. ಮತ್ತೇನಪ್ಪಣೆ ಮಹಾಪ್ರಭು? ಸೈನ್ಯಾಧ್ಯಕ್ಷರೇ,
ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿ ಹರೇ ದರೆಯೊಳಗೆ ಸರಿಸಮರೆ ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿ ಹರೇ ದರೆಯೊಳಗೆ ಸರಿಸಮರೆ ಮಹಾಪ್ರಭು ಸಡಗರದಿಂದಲೇ ಪ್ರಜೆಗಳ ಪಾಲಿಸೆ ಸಡಗರದಿಂದಲೇ ಪ್ರಜೆಗಳ ಪಾಲಿಸಿ ಸತ್ಯದಿಂದಲೇ ನಡೆಯುವೆ ನಾನು ಮಹಾಪ್ರಭು ಸತ್ಯದಿಂದಲೇ ನಡೆಯುವೆ ನಾನು ಅನ್ಯಾಯದಿಂದಲೇ ಬಾಳಿರಿಯಲ್ಲ ಅನ್ಯಾಯದಿಂದಲೇ ಬಾಳಿರಿಯಲ್ಲ ಮಂತ್ರಿವರ್ಯರೇ ಸಂತಸವೇ ಮಹಾಪ್ರಭು ಮಂತ್ರಿವರ್ಯರೇ ಸಂತಸವೇ ಭುಜಬಲ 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 ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿ ಹರೇ ಕರೆಯೊಳಗೆ ಸರಿಸಮರೆ ಬಹುಮುಖ ಶೌರ್ಯದಿ ತೋರುತ್ತ ಬೇಗ ಬಹುಮುಖ ಶೌರ್ಯದಿ ತೋರುತ್ತ ಬೇಗ ಶತ್ರು ಪಡೆಗಳನ್ನು ಚದುರಿಸಿ ಬೇಗ ಶತ್ರು ಪಡೆಗಳನ್ನು ಚದುರಿಸಿ ಬೇಗ ಧೈರ್ಯದ ನಡೆಸಿರಿ ಸೈನ್ಯವನಲ್ಲ ಧೈರ್ಯದ ನಡೆಸಿರಿ ಸೈನ್ಯವನಲ್ಲ ದಂಡನಾಯಕನ ಸಂತಸವೇ ಮಹಾಪ್ರಭು ದಂಡನಾಯಕನ ಸಂತಸವೇ ಭುಜಬಲ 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 ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿ ಹರೇ ದರೆಯೊಳಗೆ ಸರಿಸಮರೆ ನಿನ್ನಂತ ವಿಪ್ರವಾದ ಮಂತ್ರಿಯು ಚತುರನಾದ ಕೃತವರ್ಮ ದಂಡನಾಯಕನಿರುವಾಗ ನನಗಾಗಲೇ ನನ್ನ ಸೈನ್ಯಕ್ಕಾಗಲೇ ನನ್ನ ರಾಜ್ಯಕ್ಕಾಗಲೇ ಯಾವ ಕುಂತು ತಾನೇ ಬರೋದು ನಿಮ್ಮ ನಿಮ್ಮ ಪೀಠದಲ್ಲಿ ಮಂಡಿಸಿ ಆಗಲಿ ಮಹಾಪ್ರಭು. ಶಿಷ್ಯ 2 ಸಲ ಬರ್ತೀಯಲ್ಲಿ ಏನು ನಿಮ್ಮ ಪ್ರಿಯ ಶಿಷ್ಯರಾದ ದುರ್ಯೋಧನ ಸಾರವನ್ನು ಬರುತ್ತಿದ್ದಾರೆ. ಏನು ನನ್ನ ಪ್ರಿಯ ಶಿಷ್ಯರಾದ ದುರ್ಯೋಧನ ಬರುತ್ತಿರುವನೆ ಹೌದು ಪ್ರಭು. ಅವನನ್ನು ಬಹಳ ಗೌರವದಿಂದ ಬರಮಾಡಿ. ಅಪ್ಪಣೆ. ಗುರುದೇವರಿಗೆ ನಮೋ ನಮಃ. ನಿನಗೆ ಮಂಗಳವಾಗಲಿ ದುರ್ಯೋಧನ, ಈ ಪೀಠದಲ್ಲಿ ಮಂಡಿಸ. ಆಗಬಹುದು ದೇವ. ಯಾರೇ ಏನಪ್ಪಣೆ? ಅರಮನೆ ನರ್ತಕಿಯನ್ನು ಬರಮಾಡಿ. ಅಪ್ಪಣೆ ಮಹಾಪ್ರಭು. ಸರಿಸಾಟೆ ಯಾರಿಲ್ಲವೈ ಯದು ಭೂಪ ನಿನಗೆ ಸರಿಸಾಟೆ ಯಾರಿಲ್ಲವೈ ಸರಿಸಾಟೆ ಯಾರಿಲ್ಲವೈ ಯದು ಭೂಪ ನಿನಗೆ ಸರಿಸಾಟೆ ಯಾರಿಲ್ಲವೈ ಧರೆಯಲ್ಲಿ ನಿಂತೋಲ್ವ ವೀರರನ್ನು ಕಾಡೆ ಧರೆಯಲ್ಲಿ ನಿನಪೋಲ್ವ ವೀರರನ್ನು ಕಾಡೆ ಸರಿಸಾಟೆ ಯಾರಿಲ್ಲವೈ ಯದು ಭೂಪ ನಿನಗೆ ಸರಿಸಾಟೆ ಯಾರಿಲ್ಲವೈ ಯದುವಂಶ ದುರಧೀರ ಧರಣಿ ಗಂಭೀರ ಕೃಷ್ಣ ಸಹೋದರ ಧನುಜ ಸಂಹಾರ ಯದುವಂಶ ದುರಧೀರ ಧರಣಿ ಗಂಭೀರ ಕೃಷ್ಣ ಸಹೋದರ ಧನುಜ ಸಂಹಾರ ಕುರುವೀರ ದಿಸಕಟ ವಿದ್ಯ ವಿಹಾದಾರ ಯದುವೀರ ಕುರುವೀರದಿ ಸಕಲ ವಿದ್ಯ ವಿಧಾರ ಕುರುವೀರದಿ ಸಕಲ ವಿದ್ಯ ವಿಧಾಧಾರ ಸತತ ಆನಂದದಿ ನಲಿಯುವ ಯದುವೀರ
ಸತತ ಆನಂದದಿ ನಲಿಯುವ ಯದುವೆ ಸರಿಸಾಟೆ ಯಾರಿಲ್ಲವೈ ಯದು ಭೂಪ ನಿನಗೆ ಸರಿಸಾಟೆ ಯಾರಿಲ್ಲವೈ ಮಂತ್ರಿ ಮಹಾಪ್ರಭು ಬಲೆ ನರ್ತಕರೇ ಬಲೆ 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 ಅವನು ಮಾತಾಡ್ತೀನಿ ಮಂತ್ರಿ ಮಹಾರಾಜ ಕೃತವರ್ಮ ಮಹಾಪ್ರಭು ಸಂಗೀತ ಸಾಹಿತ್ಯ ಸಾಮ್ರಾಜ್ಯ ಪ್ರಭುವೆ ಯದು ವಂಶದ ದೊರೆಯೇ ನಿನಗೆ ನಮಿಸುವೆ ಸಂಗೀತ ಸಾಹಿತ್ಯ ಸಾಮ್ರಾಜ್ಯ ಪ್ರಭುವೆ ಯದು ವಂಶದ ದೊರೆಯೇ ನಿನಗೆ ನಮಿಸುವೆ ಕೃತವರ್ಮ ಸಂಗೀತ ಸಾಹಿತ್ಯ ಸಾಮ್ರಾಜ್ಯ ಪ್ರಭುವೆ ಯದು ವಂಶದ ದೊರೆಯೇ ನಿನಗೆ ನಮಿಸುವೆ ಗಾನನಾಟ್ಯಗಳ ನಿಮಗಾಗಿ ರಂಜಿಸಿ ಆ ಮಹಾಪ್ರಭು ಬಲೆ ಬಲೆ ಗಣನಾಟ್ಯಗಳ ನಿಮಗಾಗಿ ರಂಜಿಸಿ ಮಹಾಪ್ರಭು ಗಣನಾಟ್ಯಗಳ ನಿಮಗಾಗಿ ರಂಜಿಸಿ ಕುಣಿಸಿ ಮೈ ತಣಿಸಿ ಆನಂದವ ಪಡಿಸುವೆ ಕೃತವರ್ಮ ಕುಣಿಸಿ ಮೈ ತಣಿಸಿ ಆನಂದವ ಪಡಿ ಕುಣಿಸುವೆವು ಮೈ ತಣಿಸುವೆವು ಆನಂದವನ್ನು ಪಡಿಸುವೆವು ಕುಣಿಸುವೆವು ಮೈ ತಣಿಸುವೆವು ಆನಂದವನ್ನು ನಾ ಪಡಿಸುವೆವು ಸರಿಸಾಟೆ ಯಾರಿಲ್ಲವೈ ಯದು ಭೂಪ ನಿನಗೆ ಸರಿಸಾಟೆ ಯಾರಿಲ್ಲವೈ ಯದು ವೀರ ಯದು ವೀರ ಭಲೆ ಭಲೆ ನರ್ತಕಿಯರೇ ಹೇರಲೆ ಏನಪ್ಪಡೆ ಅರಮನೆ ನರ್ತಕರಿಗೆ ಸೂಕ್ತವಾದ ಬಹುಮಾನವನ್ನು ಕೊಟ್ಟು ಕಳಿಸಿ ಅಪ್ಪಡೆ ಮಹಾಪ್ರಭು ಬೆಳಗ್ಗೆ ಸುಯೋಧನ ಹಸ್ತಿನಾವತಿಯಲ್ಲಿ ಮಾವಡುತ್ತ ರಾಷ್ಟ್ರ ರಾಜನವರು ಹತ್ತೆ ಗಾಂಧಾರಿ ದೇವಿಯ ಸುಖದಿಂದಿರುವರೆ ಎಲ್ಲರೂ ನೀವು ಬಂದಿರೋ ಸಮಾಚಾರವೇನು ಎಲ್ಲರೂ ಸೌಖ್ಯದಿಂದಿರುವ ಗುರುದೇವ ಈ ಬಾರಿ ಪಾಂಡವರಿಗೂ ನಮಗೆ ಯುದ್ಧ ಸಂಘಟಿಸಿರುವುದು ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದೆನು ಆದರೆ ಆ ಅರ್ಜುನನು ನಿರಾಯುಧನಾದ ಶ್ರೀಕೃಷ್ಣನನ್ನು ಅಪೇಕ್ಷಿಸಿದನು ನಾನು ನಿಮ್ಮನ್ನು ಮತ್ತು ನಿಮ್ಮ ಸೈನ್ಯವನ್ನು ಅಪೇಕ್ಷಿಸಿದೆ ಗುರುದೇವ ಏನ ನಿಮಗೆ ಯುದ್ಧವೇ ನಿನಗೆ ಯುದ್ಧ ಎಂದು ನಾನು ಸುಮ್ಮನೆ ಇರುವನೆ ಅದು ನನ್ನ ಯುದ್ಧ ಎಂದು ನಾನು ತಿಳಿದು ಬರ್ತೇನೆ ಆ ಕೃಷ್ಣನ ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾದಿಯೋ ಕಾದಾಳುಗಳ ವಚನವನ್ನು ಭದ್ರಪಡಿಸಿಕೊಂಡು ಬಂದಿರುತ್ತಾನೆ ಅದನ್ನು ಮಾತ್ರ ಸ್ಥಿರಪಡಿಸಿಕೊಂಡು ಬಂದಿರೋ ಗುರುದೇವ ಸರಿ ಹಾಗಾದರೆ ಕೃತವರ್ಮನನ್ನು ಯಾದವ ಆಯ್ನೊಡಲ್ಲಿ ಕರೆದುಕೊಂಡು ಹೋಗು ಮಾತೃದೇಶ ಶಲ್ಯವನ್ನು ನಿನ್ನ ಪಕ್ಷಕ್ಕೆ ಬಲಪಡಿಸಿಕೊ ಆದರೆ ನಾನು ಬರುವಂತ ಪರಿವಂತರು ದಳಪತಿ ವಿಚಾರದಲ್ಲಿ ಮಂತ್ರಾಲೋಚನೆ ತರಬೇಡ ಎಚ್ಚರ ಗುರುದೇವ ಹೊಲ ಆಯುಧಗಳನ್ನು ಹಿಡಿದು ನೀವು ನಮ್ಮ ಪಕ್ಷಕ್ಕೆ ನಿಂತರೆ ನಮ್ಮನ್ನು ಜಯಿಸುವವರು ಯಾರು ನಾನಿನ್ನು ಹೋಗಿ ಬರನು ಗುರುದೇವ ನಿನಗೆ ಮಂಗಳ ಹೋಗಲಿ ಹೋಗಿ ಬಾ ಸುಯೋಧನ ಹಾಡೈತೆ ಮದ್ದಾನೆ ಬಲವುಳ್ಳ ಬಲರಾಮ ದೇವರು ಮತ್ತು ಅವರ ಸೈನ್ಯವು ನಮ್ಮ ಪಕ್ಷವನ್ನು ವಹಿಸಿತು ಇದು ನಮ್ಮ ಭಾಗ್ಯೋದಯವೇ ಸರಿ ಎಲ ಎಲವೋ ದ್ವಿತೀಯ ಪಾಂಡವ ಭೀಕರ ಸಮಾಂಗಣದಲ್ಲಿ
ಈ ನನ್ನ ಉಕ್ಕಿನ ಗದೆಯು ನಿನ್ನ ಒಡಲಲ್ಲಿ ಸೀಳಲು ಸದಾ ಸಿದ್ಧವಾಗಿರುವುದು. ಹಸ್ತಿನಾವತಿಯ ರತ್ನ ಸಿಂಹಾಸನವು ನನ್ನ ಅಧೀನದಲ್ಲಿರಬೇಕು. ಅಖಂಡ ಭಾರತ ಚಕ್ರವು ನನ್ನ ಸೊತ್ತಾಗಿರಬೇಕು. ನವರತ್ನ ಖಚಿತವಾದ ರಾಜಮುಕುಟವು ನನ್ನ ಮಸ್ತಕದಲ್ಲಿ ಬೇಕು. ಇವೆಲ್ಲವೂ ಫಲಿಸಬೇಕಾದರೆ ಕಾದು ನೋಡಬೇಕು. ಕುರುಪಾಂಡವರ ಮಧ್ಯೆ ಭೀಕರ ಸಂಗ್ರಾಮ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರುಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರುಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದನೆಂದು ಯಾದವ ಸೈನ್ಯ ಧ್ವಂಸ ಮಾಡಿಬಿಡುವೆನ ಪಾಂಡವ ಸೈನ್ಯ. ಕೃಷ್ಣನಿಂದ ಯಾದವ ಸೈನ್ಯ ಧ್ವಂಸ ಮಾಡಿಬಿಡುವೆನೋ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಕುರುಕ್ಷೇತ್ರ. ಕುರುಪಾಂಡವರ ಇದು ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಸೇರೆ ಬಿಡುವನು ನನ್ನ ತಮ್ಮನ. ಪಾರ್ಥನ ಚಿರ ಆರಿಸುವ ವೀರ ಕರ್ಣನ. ಭೀಮನನ್ನು ಸೇರೆ ಬಿಡುವ ನನ್ನ ತಮ್ಮನ. ಪಾರ್ಥನ ವೀರ ಕರ್ಣನ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ತಾತ ಭೀಷ್ಮ ಖ್ಯಾತ ದೋಣ ಅಶ್ವತ್ಥಾಮರು. ಭೀಷ್ಮ ಖ್ಯಾತ ದೋಣ ಅಶ್ವತ್ಥಾಮರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರುಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ಮೋಹಾಂಧಕಾರದಳು ಘನ ಮಾನವ ಜನ್ಮವು ಕುಣಿಯುತ್ತೆ ನಲಿಯುತ್ತೆ. ಮೋಹಾಂಧಕಾರದಳು ಮೋಹಾಂಧಕಾರದಳು ಘನ ಮಾನವ ಜನ್ಮ ಕುಣಿಯುತ್ತೆ ನಲಿಯುತ್ತೆ. ಮೋಹಾಂಧಕಾರದಳು ದುರ್ಜನರೆಲ್ಲರೂ ಸಜ್ಜನರೆಲ್ಲರೂ ದುರ್ಜನ ತೆರೆದಲಿ. ಸಜ್ಜನರೆಲ್ಲರೂ ದುರ್ಜನ ತೆರೆದಲಿ. ಮಾಯಾ ಭಾಷಕ್ಕೆ ಮರುಳಾಗಿರರೆ. ಮಾಯಾ ಭಾಷಕ್ಕೆ ಮರುಳಾಗಿರರೆ. ಮೋಹಾಂಧಕಾರದಳು ಘನ ಮಾನವ ಜನ್ಮವು ಕುಣಿಯುತ್ತೆ ನಲಿಯುತ್ತೆ. ಮೋಹಾಂಧಕಾರದಳು ಧರ್ಮದ ನೆಪದಿಂದ ಕರ್ಮ ಪಾಪಿಗಳನ್ನು. ಧರ್ಮದ ನೆಪದಿಂದ ಕರ್ಮ ಪಾಪಿಗಳನ್ನು. ಧರ್ಮದ ನೆಪದಿಂದ
ಬೆಳೆಸುತ್ತೆ ಮೋಹಾಂಧಕಾರಗಳು ಘನಮಾನವ ಜನ್ಮವು ಕುಣಿಯುತ್ತೆ ನಲಿಯುತ್ತೆ ಮೋಹಾಂಧಕಾರಗಳು ಮೋಹಾಂಧಕಾರಗಳು ಮೋಹಾಂಧಕಾರಗಳು. ನಮ್ಮ ಅಗ್ರಜನು ಆ ದುರ್ಯೋಧನನ ಕಡೆ ಅಲಾಯುಧವನ್ನು ಹಿಡಿದು ನಿಂತರೆ ಅವನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅದಕ್ಕೆ ನಾನೀಗ ಒಂದು ಉಪಾಯವನ್ನು ಮಾಡುವೆನು. ನನ್ನ ಮಾಯೆಯಿಂದ ಒಂದು ಗೋವನ್ನು ನಿರ್ಮಿಸಿ ಅಣ್ಣನು ಬಹಿರ್ಭೂಮಿಗೆ ಹೋಗುವಾಗ ಅವನನ್ನು ಹಿಂಬಾಲಿಸುವಂತೆ ಮಾಡುವೆನು. ಆಗ ಕೋಪಗೊಂಡ ಅಣ್ಣನು ಅದನ್ನು ಬೆದರಿಸಿ ಒಡೆಯುವನು. ಆಗ ಅವನಿಂದಲೇ ಅದನ್ನು ಮೃತ ಹೊಂದುವಂತೆ ಮಾಡಿ ಅದರ ಪಾಪ ಪರಿಹಾರಕ್ಕಾಗಿ ನನ್ನಲ್ಲಿ ಆಲೋಚಿಸಲು ಬರುವನು. ಆಗ ಅವನನ್ನು 21 ದಿನಗಳ ಕಾಲ ಭೂಪ್ರದಕ್ಷಿಣೆಗೆ ಕಳುಹಿಸಿ ಅವನು ಬರುವಷ್ಟರಲ್ಲಿ ಈ ಕುರುಕ್ಷೇತ್ರದ ಯುದ್ಧವನ್ನು ಸಂಪೂರ್ಣಗೊಳಿಸುವೆನು. ಯೋಗಮಾಯೆ ಜಾಗೃತಳಾಗು. ನೀನೊಂದು ಗೋವಿನ ರೂಪವನ್ನು ಹೊಂದಿ ಅಣ್ಣನನ್ನು ಹಿಂಬಾಲಿಸು. ಏನಿದು? ಯಾವುದೋ ಒಂದು ಗೋನು ನನ್ನ ಹಿಂದೆಯೇ ಬರುತ್ತಿರೋದಲ್ಲ. ಇರಲಿ. ಏನಿದು? ಎಷ್ಟು ಗದರಿದ್ರೆ ಹಿಂದೆಯೇ ಬರುತ್ತಿರೋದಲ್ಲ. ಇರಲಿ. ಈ ಒಂದು ಸಣ್ಣ ಕಲ್ಲಿಂದ ಹೊಡೆದು ಓಡಿಸುವೆನು. ಅಯ್ಯೋ ವಿಧಿಯೇ, ಒಂದು ಸಣ್ಣ ಕಲ್ಲಿಂದ ಹೊಡೆದ ಮಾತ್ರಕ್ಕೆ ಈ ಗೋವು ಪ್ರಾಣ ಬಿಟ್ಟಿತ್ತಲ್ಲ. ಶಾಂತಂ ಪಾಪಂ ಶಾಂತಂ ಪಾಪಂ. ಶ್ರೀಹತ್ಯೆ, ಶಿಶುಹತ್ಯೆ, ಗೋಹತ್ಯ ಎಂಬ ರವರಾದಿ ನರಕಕ್ಕೆ ಬೀಳುವಂತೆ ಮಾಡ್ತಿರೋದಲ್ಲ. ಇನ್ನು ನನ್ನ ಜನ್ಮ ಸುಟ್ಟರೂ ಪಾಪವಿಲ್ಲ. ಈ ಪಾಪವನ್ನು ನೀಗಿಸಲು ಯಾರ ಬಳಿ ಹೋಗಲಿ? ನನ್ನ ತಮ್ಮನಾದ ಕೃಷ್ಣನನ್ನು ಸ್ಮರಿಸಿ ಕರೆಯುವೇನು. ಕೃಷ್ಣ ಕೃಷ್ಣ. ಕರದೇ ಅಣ್ಣ, ಏಕೆ ಚಿಂತಾಕ್ರಾಂತನಾಗಿರುವೆ? ಆ ವಿಷಯವನ್ನು ನಿನ್ನ ಬಳಿ ಏನೆಂದು ಹೇಳಲಿ ಕೃಷ್ಣ? ಏಕೆ ಅಣ್ಣ, ಏನಾಯಿತು? ಕಟ ಕಟಾಗೋ ಅಚ್ಚಯ ಮಾಡಿ ಪಾಪಕ್ಕೆ ಒಳಗಾದೆ. ಅಯ್ಯೋ ದೋಷಕ್ಕೆ ಗುರಿಯಾದೆ. ಕಟ ಕಟಾಗೋ ಅಚ್ಚಯ ಮಾಡಿ ಪಾಪಕ್ಕೆ ಒಳಗಾದೆ. ಅಯ್ಯೋ ದೋಷಕ್ಕೆ ಗುರಿಯಾದೆ. ಗೋರಾರಂಡನಿಗೋ ಮಾತೆಯನು ಕೊಂಡನು ನಾನು ಕೋಪದಲ್ಲಿ. ಗೋರಾರಂಡನಿಗೋ ಮಾತೆಯನು ಕೊಂಡನು ನಾನು ಕೋಪದಲ್ಲಿ. ಕೊಂದ ಪಾಪವ ಪರಿಹರಿಸುವ ಕೊಂದ ಪಾಪವ ಪರಿಹರಿಸುವ ಕಾಣಲು ದೊರೆಯೊಳಗೆ. ಅಯ್ಯೋ ಕಾಣಲು ದೊರೆಯೊಳಗೆ. ಅಕಟ ಕಟಾಗೋ ಅಚ್ಚಯ ಮಾಡಿ ಪಾಪಕ್ಕೆ ಒಳಗಾದೆ. ಅಯ್ಯೋ ದೋಷಕ್ಕೆ ಗುರಿಯಾದೆ. ಕೃಷ್ಣ, ಅಣ್ಣ, ನಾನು ಈ ಉದ್ಯಾನವನದಲ್ಲಿ ವಿವರಿಸಲು ಬಂದಾಗ ಈ ಗೋವು ನನ್ನನ್ನು ಹಿಂಬಾಲಿಸಿತು. ಆಗ ನಾನು ಒಂದು ಸಣ್ಣ ಕಲ್ಲಿಂದ ಹೊಡೆದ ಮಾತ್ರಕ್ಕೆ ಈ ಗೋವು ಮೃತ ಹೊಂದಿತು. ಈ ಪಾಪವನ್ನು ನೀಗಿಸಲು ಉಪಾಯವನ್ನು ನಿನ್ನ ಬಳಿ ತಿಳಿದುಕೊಳ್ಳಬೇಕೆಂದರು ಕೃಷ್ಣ. ಏನು? ಗೋಹತ್ಯೆಯೇ? ಶಾಂತಂ ಪಾಪಂ ಶಾಂತಂ ಪಾಪಂ. ಸ್ತ್ರೀ ಹತ್ಯೆ, ಶಿಶು ಹತ್ಯೆ, ಗೋಹತ್ಯೆ ಇವು ನಮ್ಮ ವಂಶಕ್ಕೆ ಮಹಾಪಾಪವಣ್ಣ. ಇದಕ್ಕೆ ಪರಿಹಾರವೆಂದರೆ ಇಂದಿನಿಂದ 21 ದಿನಗಳ ಕಾಲ ಭೂಪ್ರದಕ್ಷಿಣೆಯನ್ನು ಮಾಡಿ, ಪುಣ್ಯ ನದಿಗಳ ಸ್ನಾನವನ್ನು ಮಾಡಿ, ಪುಣ್ಯ ಕ್ಷೇತ್ರಗಳ ದರ್ಶನವನ್ನು ಮಾಡಿ ಬಂದರೆ ಗೋಹತ್ಯ ದೋಷವು ಪರಿಹಾರವಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪ ಮುನಿಗಳು ಹೇಳುತ್ತಿದ್ದರು. ಈಗ ಅದರಂತೆಯೇ ಸಾಧ್ಯವೇನಣ್ಣ? ಏಕೆ ಸಾಧ್ಯವಿಲ್ಲ ಕೃಷ್ಣ? ನಾನು ಈ ತ್ಯಾಗವನ್ನು ನೀಗಿಸಲು ನಾನು ಯಾವ ತ್ಯಾಗಕ್ಕಾದರೂ ಸಿದ್ಧ. ಇನ್ನು 3 ದಿನಗಳಿಗೆ ಕುರುಕ್ಷೇತ್ರದ ಯುದ್ಧವು ಪ್ರಾರಂಭವಾಗುವುದು. ಆ ಕೌರವನಿಗೆ ಮಾತು ಕೊಟ್ಟಿರುವುದನ್ನು ಮರೆತೆಯ? ಆ ಕೌರವನಿಗೆ ಯುದ್ಧ ತಿಂತೆ ಆದರೆ ನನಗೆ ಈಗ ಬಂದಿರುವ ಈ ಪಾಪವನ್ನು ಪರಿಹರಿಸಿಕೊಂಡರೆ ಸಾಕು. ನಿನ್ನನ್ನೇ ನಂಬಿರುವ ದುರ್ಯೋಧನನ ಪಾಡೇನು? ಯಾರ ಪಾಡು ಏನಾಧಾರವಿಲ್ಲ ಕೃಷ್ಣ. ನಾನೀಗಲೇ ಭೂ ಸಂಚಾರಕ್ಕೆ ಹೊರಡುವೆನು. ಶಂಭೋ ಮಹಾದೇವ, ಹೋಗಿ ಶಂಭೋ ಮಹಾದೇವ. ನಿನ್ನನ್ನು ಉಪಾಯದಿಂದ ಕಳಿಸದಿದ್ದರೆ ನಿನ್ನನ್ನು ಜಯಿಸಲು ಸಾಧ್ಯವೇ? ಅಪಾಯ ಬಂದಾಗ ಉಪಾಯದಿಂದ ಕಾರ್ಯ ಸಾಧನೆ ಮಾಡಬೇಕು. ಯೋಗ ಮಾಯೆ ಜಾಗೃತಳಾಗು.